ಡ್ಯಾಂಪಿಂಗ್ ಶೀಟ್ ಹಾಕಿದ್ಮೇಲೆ ಈ ರೀತಿ ನಾವು ಡೋರ್ನ ಈ ರೀತಿ ತೆಗೆದು ಹಾಕಿದಾಗ ನೋಡಿ ಸೌಂಡ್ ಇದು ಸಮೇತನು ದಪ್ಪ ವಾಯ್ಸೇ ಬರುತ್ತೆ. ಹೇ ಪೀಪಲ್, ವೆಲ್ಕಮ್ ಬ್ಯಾಕ್ ಟು ಕಾರ್ ಶಾಪಿ. ಇವತ್ತು ನಾವು ಇಲ್ಲಿ ಕಾಣ್ತಾ ಇರೋಂಥ ಮಾರುತಿ ಬ್ರೆಜಾಗೆ ಡ್ಯಾಂಪಿಂಗ್ ಶೀಟ್ ಹಾಕ್ತಿದ್ದೀವಿ. ಡ್ಯಾಂಪಿಂಗ್ ಶೀಟ್ ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಇವಾಗ ಡೋರೆಲ್ಲ ಇವಾಗ ಬರ್ತಾ ಇರೋಂಥ ವೆಹಿಕಲ್ಸ್ ಅಲ್ಲಿ ಏನಿದೆ ಇವೆಲ್ಲ ಡೋರೆಲ್ಲ ತುಂಬಾ ತೆಳು ಕ್ವಾಲಿಟಿ ಕೊಟ್ಟಿರ್ತಾರೆ, ತುಂಬಾ ದಪ್ಪ ಇರಲ್ಲ. ಇವಾಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನೋಡಿ ಒಂದು ಸ್ಮಾಲ್ ಡೆಂಟ್ ಕಾಣ್ತಾ ಇದೆ ಈ ತರ ಜಾಗದಲ್ಲಿ. ಸೊ ಈ ತರ ಸ್ಮಾಲ್ ಡೆಂಟ್ ಎಲ್ಲ ಏನಿದೆ ಇದು ಸ್ಮಾಲ್ ಪಕ್ಕದಲ್ಲಿ ಇರೋಂಥ ಕಾರ್ಗಳೇನಾದ್ರು ಡೋರ್ ಓಪನ್ ಮಾಡೋದು ತಗಲ್ಸೋದು ಮಾಡಿದ್ರು ಆಗುತ್ತೆ. ಸೊ ಈ ತರದೊಂದು ಡ್ಯಾಂಪಿಂಗ್ ಶೀಟ್ ಹಾಕೋ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಇವಾಗ ಕಂಪನಿಯಿಂದ ಪ್ರೊವೈಡ್ ಆಗಿರೋಂಥ ಸ್ಪೀಕರ್ಸ್ ಇದ್ರೂ ಕೂಡ ಸಿಸ್ಟಮ್ ಕೂಡ ನೋಡಿ ಕಂಪನಿಯಿಂದಾನೇ ಪ್ರೊವೈಡ್ ಆಗಿರೋದಿದೆ. ಇದರಲ್ಲಿ ಏನಿದೆ ಪರ್ಫಾರ್ಮೆನ್ಸ್ ಏನು ಬರುತ್ತೆ ಅದು ಬಂದು ಎನ್ಹಾನ್ಸ್ ಆಗುತ್ತೆ. ಯಾಕೆಂದ್ರೆ ಈ ಮೆಟಲ್ನ ಇದು ದಪ್ಪ ಮಾಡಿಕೊಡುತ್ತೆ. ಈಗ ನೋಡಿ ಫಾರ್ ಎಕ್ಸಾಂಪಲ್, ಇವಾಗ ನೋಡಿ ಇಲ್ಲಿ ಫಿಟ್ ಆಗಿದೆ, ಇದ್ರದ್ದು ಸೌಂಡ್ ಯಾವ ರೀತಿ ಇರುತ್ತೆ ನೋಡಿ. ಅದು ಇಲ್ಲಿ ಡ್ಯಾಂಪಿಂಗ್ ಶೀಟ್ ಇಲ್ಲ ನೋಡಿ. ಈ ರೀತಿಯಲ್ಲಿ ನಿಮಗೆ ಗೊತ್ತಾಗುತ್ತೆ ಡ್ಯಾಂಪಿಂಗ್ ಶೀಟ್ ಇದು ಪರ್ಫಾರ್ಮೆನ್ಸ್ ಏನು ಬರುತ್ತೆ ಅಂತ ಹೇಳಿ. ಇದು ಬಂದು 4 ಡೋರು, ಡಿಕ್ಕಿ ಡೋರಿಗೆ ಹಾಕ್ಬೋದು, ಹುಡ್ಡಿಗೆ ಹಾಕ್ಬೋದು, ಫ್ಲೋರಿಗೆ ಹಾಕ್ಬೋದು, ರೂಫಿಗೂ ಹಾಕ್ಬೋದು. ಈ ರೀತಿ ಡ್ಯಾಂಪಿಂಗ್ ಶೀಟ್ ಹಾಕೋದ್ರಿಂದ ಗಾಡಿದು ವೆಹಿಕಲ್ ಇಂದು ಒಂದು ಡೋರಿನ ಥಿಕ್ನೆಸ್ ಏನಿದೆ ದಪ್ಪ ಆಗೋದಲ್ಲದೆ ನಿಮಗೆ ರೋಡ್ ನೈಸ್ ಕೂಡ ತುಂಬಾನೇ ಡಿಕ್ರೀಸ್ ಆಗುತ್ತೆ. ಇದರಲ್ಲಿ ನಿಮಗೆ 2 ಟೈಪ್ ಅಲ್ಲಿ ನಾವು ಒಂದು ಡ್ಯಾಂಪಿಂಗ್ ಶೀಟ್ ಹಾಕ್ಬೋದು. ಇದು ಬಂದು ನೋಡಿ, ಇವಾಗ ಪ್ಯಾಡ್ ತೆಗೆದ ತಕ್ಷಣ ಈ ತರ ಕಾಣ್ತಾ ಇರುತ್ತೆ. ಪ್ಯಾಡ್ ಒಳಗಡೆ ಇರೋಂಥದ್ದು ಇದೇನಿದೆ ಇದು ಬಂದು ಈ ಔಟ್ ಸೈಡ್ ಏನ್ ಕಾಣ್ತಾ ಇದೆ ಈ ಪಾರ್ಟಿಗೂ ಹಾಕ್ಬೋದು. ಇದರಲ್ಲಿ 2 ತರ ಏನಕ್ಕೆ ಹಾಕಬೇಕು ಅಂತ ಹೇಳಿದ್ರೆ, ನಿಮಗೆ ವೆಹಿಕಲ್ ಇಂದು ಮೆಟಲ್ ಏನಿದೆ ಅದನ್ನ ಥಿಕ್ನೆಸ್ ಜಾಸ್ತಿ ಇಂಪ್ರೂವ್ ಮಾಡ್ಬೇಕಂದ್ರೆ ಇಲ್ಲಿಗೆ ಹಾಕಿ. ಇನ್ ಕೇಸ್ ಈ ರೀತಿ ಸ್ಪೀಕರ್ ಇಲ್ಲಿ ಫಿಟ್ ಆಗಿರುತ್ತೆ, ಇದ್ರದ್ದು ಆಡಿಯೋ ಎಫೆಕ್ಟ್ ಇಂಪ್ರೂವ್ ಆಗಬೇಕು, ಇಲ್ಲಿ ಬಂದಿರೋಂಥ ವೈರ್ ಕೆಲವೊಂದು ಏನೇನಿದೆ ಏನು ಜಾರ್ ಆಗಬಾರ್ದು, ಯಾವ್ದು ಸೌಂಡ್ ಬರಬಾರ್ದು ಅಂತ ಈ ಜಾಗಕ್ಕೆ ಹಾಕ್ಬೋದು. ಈಗ ಫಾರ್ ಎಕ್ಸಾಂಪಲ್ ಈ ಡೋರ್ ಅಲ್ಲಿ ನಾವು ಒಳಗಡೆ ಹೊರಗಡೆ 2 ಕಡೆ ಮಾಡಿದೀವಿ. ಸೊ 2 ಕಡೆಯಿಂದ ಶೀಲ್ಡ್ ಆಗಿದೆ. ಡ್ಯಾಂಪ್ ಮ್ಯಾಟ್ ಬಂದ್ಬಿಟ್ಟು ಈ ರೀತಿ ಡ್ಯಾಂಪ್ ಮ್ಯಾಟ್ ಎಕ್ಸಿಡ್ 9 ಅಂತ ಬ್ರ್ಯಾಂಡ್ ಹಾಕಿದೀವಿ. ಡ್ಯಾಂಪ್ ಮ್ಯಾಟ್ ಬಂದ್ಬಿಟ್ಟು ನಿಮಗೆ ತುಂಬಾ ವೇರಿಯಂಟ್ಸ್ ಬರುತ್ತೆ. ಇದರಲ್ಲಿ ಥಿಕ್ನೆಸ್ ಬರುತ್ತೆ 1.8 mm ಥಿಕ್ನೆಸ್, 2 mm, 2.1 mm. ಇದು ಬಂದು 2.1 mm ಇರುತ್ತೆ. ನಿಮಗೆ ಥಿಕ್ನೆಸ್ ಇಂದನೂ ಪ್ರೈಸಸ್ ಡಿಫರೆನ್ಸ್ ಆಗುತ್ತೆ. ಜಸ್ಟ್ ಡ್ಯಾಂಪ್ ಮ್ಯಾಟ್ ಯಾವ್ದೋ ಕಮ್ಮಿ ಸಿಕ್ತು ಅಂತ ಹಾಕಿಸ್ಕೊಂಬಿಡಿ. ಯಾಕೆಂದ್ರೆ ನೀವು ಡ್ಯಾಂಪ್ ಮ್ಯಾಟ್ ಹಾಕಿಸ್ತಿರೋ ಉದ್ದೇಶನೇ ಇದರಿಂದ ನಿಮಗೆ ಆಗ್ತಾ ಇರೋಂಥ ಒಂದು ಡಿಸ್ಟರ್ಬೆನ್ಸ್ ಏನಿದೆ ವೆಹಿಕಲ್ ಅಲ್ಲಿ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಹಾಗೂ ಸೌಂಡ್ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡ್ಲಿಕ್ಕೆ. ಸೊ ಹಾಗಾಗಿ ಇದರಲ್ಲಿ ಥಿಕ್ನೆಸ್ ಏನಿದೆ ಅದೇ ಮೇನ್ ಇಂಪಾರ್ಟೆಂಟ್, ಪ್ರೈಸಿಂಗ್ ಅಲ್ಲ. ಮುಂಚೆ ಎಲ್ಲ ಡ್ಯಾಂಪಿಂಗ್ ಶೀಟ್ ಬಗ್ಗೆ ಅಷ್ಟೊಂದು ಐಡಿಯಾ ಇರ್ತಾ ಇರಲಿಲ್ಲ. ಇವಾಗ ನೋಡಿ, ಇವಾಗ ಇಂಜಿನ್ ಅಂಡರ್, ಇವಾಗ ಈ ಹುಡ್ ಅಂಡರ್ ಏನ್ ಇಂಜಿನ್ ಇದೆ ಇದ್ರದ್ದು ಬೇಕಾದ್ರೂ ನಿಮಗೆ ನಾಯ್ಸ್ ನ ನಾವು ರಿಡಕ್ಷನ್ ಮಾಡಬಹುದು. ಇದಕ್ಕೂ ಸಮೇತ ಇವಾಗ ಡ್ಯಾಂಪಿಂಗ್ ಶೀಟ್ ಬಂದಿದೆ. ಹಾಗೂ ರೂಫ್ ಏನ್ ಕಾಣ್ತದೆ, ಪರ್ಟಿಕ್ಯುಲರ್ ರೂಫ್ ಮೇಲೆ ಮಳೆ ಬರಬೇಕಾದ್ರೂ ನಿಮಗೆ ಒಳಗಡೆ ತುಂಬಾ ನಾಯ್ಸ್ ಬರುತ್ತೆ. ಇದಕ್ಕೆ ಕೆಳಗಡೆಯಿಂದ ನಾವು ಈ ಒಳಗಡೆಯಿಂದ ಏನಿದೆ ಅಪ್ಪರ್ನ ತೆಗೆದ್ಬಿಟ್ಟು ನಾವು ಡ್ಯಾಂಪಿಂಗ್ ಶೀಟ್ ಹಾಕ್ತಿವಿ. ಅದು ಹಾಕಿದ್ರು ಕೂಡ ಇಲ್ಲಿ ಬರೋಂಥದ್ದು ಏನ್ ನಾಯ್ಸ್ ಇದೆ ಈ ಪರ್ಟಿಕ್ಯುಲರ್ ನಾಯ್ಸ್ ಕೂಡ ಅದನ್ನು ಅವಾಯ್ಡ್ ಆಗುತ್ತೆ. ಈ ಪರ್ಟಿಕ್ಯುಲರ್ ಡ್ಯಾಂಪಿಂಗ್ ಶೀಟ್ ಏನಿದೆ ನೋಡಿ ಈ ರೀತಿ ಹಾಕ್ತಿವಿ. ಇದು ಬಂದು ಬೇಕಾದ್ರೆ ಎಲ್ಲೂ ಕಟ್ಟಿಲ್ದಲೆ ಫುಲ್ ಸಿಂಗಲ್ ಪೀಸ್ ಬೇಕಾದ್ರೆ ಹಾಕ್ಬೋದು. ಇವಾಗ ಕೆಲವೊಂದು ಕಡೆ ಎಕ್ಸೆಸ್ ಇರುತ್ತೆ, ಅದನ್ನ ತೆಗೆದು ಬೇರೆ ಕಡೆ ಯೂಸ್ ಮಾಡಿದ್ರೆ ಸೊ ವೇಸ್ಟೇಜ್ ಆಗೋದಿಲ್ಲ, ರಾ ಮೆಟೀರಿಯಲ್ಸ್ ಉಳಿಯುತ್ತೆ ಹಾಗೂ ಕಸ್ಟಮರ್ ಕೂಡ ಸ್ವಲ್ಪ ಪ್ರೈಸಿಂಗ್ ಅಲ್ಲೂ ಕಮ್ಮಿ ಆಗುತ್ತೆ. ಈ ರೀತಿ ಇನ್ಸ್ಟಾಲೇಷನ್ ನಡೆಯುತ್ತೆ. ಇನ್ಸ್ಟಾಲೇಷನ್ ಆದ್ಮೇಲೆ ಉಳಿದಿರೋಂಥ ಮೆಟೀರಿಯಲ್ ಇದು ನೋಡಿ, ಈ ರೀತಿ ಇದು ಕಟ್ ಪೀಸ್ ಉಳಿದಿದೆ. ಸೊ ನೋಡಕ್ಕೆ ಈ ರೀತಿ ಇರುತ್ತೆ. ಹಿಂದ್ಗಡೆ ಏನು ವೈಟ್ ವ್ರಾಪರ್ ಏನ್ ಕಾಣ್ತಿದೆ ಅದನ್ನ ಪೀಲ್ ಆಫ್ ಮಾಡಿದ್ರೆ ನೀವು ಡೈರೆಕ್ಟ್ ಆಗಿ ಇದನ್ನ ಡೋರಿಗೆ ಹಚ್ಚಬಹುದು. ಇದಕ್ಕೆ ಅಡಿಷನಲ್ ಆಗಿ ಮತ್ತೆ ಗಮ್ ಹಾಕಿ ಹಚ್ಚೋದು ಅದೇನಿಲ್ಲ. ಇದ್ರೊಳಗಡೆ ಇರೋಂಥ ಟಾರ್ ಟೈಪ್ ಆಫ್ ಮೆಟೀರಿಯಲ್ ಇದೆ, ಅದೇ ಡೈರೆಕ್ಟ್ ಆಗಿ ಅಡಿಸಿವ್ ಆಗಿ ವರ್ಕ್ ಆಗುತ್ತೆ. ಈ ತರದ ಮೆಟೀರಿಯಲ್ ಅಲ್ಲಿ ನಿಮಗೆ ಥಿಕ್ನೆಸ್ ಇಂದ ಮಾತ್ರ ಪ್ರೈಸಸ್ ವೇರಿ ಆಗುತ್ತೆ ಹಾಗೂ ಕ್ವಾಲಿಟಿನೂ ಕೌಂಟ್ ಆಗುತ್ತೆ. ಯಾಕೆಂದ್ರೆ ಇದು ಹಾಕಿದ ಮೇಲೆ ಇದು ನಿಮಗೆ ಅಪ್ ಟು 500 ಡಿಗ್ರಿ ಸೆಂಟಿಗ್ರೇಡ್ ತನಕನೂ ಇದು ಹೀಟ್ ನ ಸಸ್ಟೈನ್ ಮಾಡುತ್ತೆ. ಸೊ ಹಾಗಾಗಿ ಇದ್ರ ಕ್ವಾಲಿಟಿನೂ ಚೆನ್ನಾಗಿದೆ. ಇದರಲ್ಲಿ ಬಂದು ಪ್ರೈಸಿಂಗ್ ನಿಮಗೆ ಅರೌಂಡ್ 200 ರೂಪೀಸ್ ಸ್ಕ್ವೇರ್ ಫೀಟ್ ಇಂದ ಸ್ಟಾರ್ಟ್ ಆದ್ರೆ ಅರೌಂಡ್ 300-400 ರೂಪೀಸ್ ತನಕನೂ ಇದೆ. ನಿಮ್ಮ ಚಾಯ್ಸ್, ನಿಮ್ಮ ರಿಕ್ವೈರ್ಮೆಂಟ್ ಯಾವ ರೀತಿ ಇದೆ ಅದ್ರ ಪ್ರಕಾರ ನೀವು ಇದನ್ನ ನೋಡಿ ತಗೋಬಹುದು. ಜನರಲ್ ಆಗಿ ನಿಮಗೆ ಯಾವುದೇ ಕಾರ್ ತಗೊಂಡ್ರು ನಿಮಗೆ ಒಳಗಡೆ ಹೊರಗಡೆ ನಾನು ಹೇಗೆ ತೋರಿಸಿದೆ ಆ ರೀತಿ 2 ಲೇಯರ್ ಏನಾದ್ರು ನೀವು ಇನ್ಸ್ಟಾಲ್ ಮಾಡಿಸ್ತೀನಿ ಅಂದರೆ ರಫ್ಲಿ ಅರೌಂಡ್ 8 ಸ್ಕ್ವೇರ್ ಫೀಟ್ಸ್ ಪರ್ ಡೋರ್ ಬೇಕು. ಸೊ 8 × 4 32 ಸ್ಕ್ವೇರ್ ಫೀಟ್ಸ್ ರಿಕ್ವೈರ್ಮೆಂಟ್ ಬರುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿ ಇನ್ಫಾರ್ಮೇಟಿವ್ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರೋ ಪ್ರಯತ್ನದಲ್ಲಿ ದಿಸ್ ಇಸ್ ದರ್ಶನ್ ಸೈನಿಂಗ್ ಆಫ್. ಥ್ಯಾಂಕ್ ಯು ಫಾರ್ ವಾಚಿಂಗ್.